ಚಾಮರಾಜನಗರ ಕ್ಕೆ ಆಕ್ಸಿಜನ್ ನೀಡದಂತೆ ರೋಹಿಣಿ ಸಿಂಧೂರಿ ಅವರು ಸೂಚನೆ ನೀಡಿದ ವಿಚಾರ ಮೈಸೂರಿನ ಪದಕ್ಕೆ ಆಕ್ಸಿಜನ್ ಏಜೆನ್ಸಿಗೆ ರೋಹಿಣಿ ಸಿಂಧೂರಿ ಸೂಚನೆಯನ್ನ ಕೊಟ್ಟಿದ್ದಾರೆ ಹಾಗಾಗಿ ಚಾಮರಾಜನಗರ ಕ್ಕೆ ಆಕ್ಸಿಜನ್ ನೀಡಲು ಏಜೆನ್ಸಿ ಹಿಂದೇಟನ್ನ ಹಾಕಿದೆ ಚಾಮರಾಜನಗರದಲ್ಲಿ ಆಕ್ಸಿಜನ್ ಖಾಲಿಯಾದ ಹಿನ್ನೆಲೆಯಲ್ಲಿ ದೂರವಾಣಿ ಕರೆ ಮೂಲಕ ಪದಕ್ಕೆ ಆಕ್ಸಿಜನ್ ಏಜೆನ್ಸಿಗೆ ಡಿಡಿಸಿ ಅರುಣ್ ಅವರು ಕೇಳಿಕೊಂಡಿದ್ದಾರೆ ಕರೆ ಮಾಡಿ ಗೋಗರ್ದಿದ್ದಾರೆ ಆಕ್ಸಿಜನ್ ಗಾಗಿ ಆದರೆ ಡಿಸಿ ಆದೇಶ ಆಗಿದೆ ಆಕ್ಸಿಜನ್ ಪೂರೈಕೆಗೆ ಏಜೆನ್ಸಿ ಹಿಂದೇಟ ಹಾಕಿದೆ ಡಿಸಿ ಆದೇಶ ಆಗಿದೆ ಆ ಕಾರಣಕ್ಕಾಗಿ ಕೊಡಲ್ಲ ಅಂತ ನಿರಾಕರಿಸಿದೆ ಏಜೆನ್ಸಿ ಖುದ್ದು ಡಿಸಿ ಇಂದಲೇ ಕರೆ ಮಾಡಿಸಿ ಆಗ ಕೊಡ್ತೀವಿ ಅಂತಲೂ ಕೂಡ ಮಾತನ್ನ ಹೇಳಿರೋ ಹಿನ್ನೆಲೆಯಲ್ಲಿ ಚಾಮರಾಜನಗರ ದುರಂತಕ್ಕೆ ಕಾರಣರಾದ್ರ ರೋಹಿಣಿ ಸಿಂಧೂರಿ ಅನ್ನೋ ಪ್ರಶ್ನೆ ಮೂಡ್ತಾ ಇದೆ ಹಲೋ ಸರ್ ಮೆಡಿಕಲ್ ಎಮರ್ಜೆನ್ಸಿ ಆಗೋಗಿದೆ ಇವಾಗ ಲಿಕ್ವಿಡ್ ಬಂದಿದೆ ಅಂತಲ್ಲ ಈಗ ನಿಮ್ಗೆ ಇಲ್ಲ ಬಂದಿಲ್ಲ ಸರ್ ಬಂದಿದೆ ಬಂದಿದೆ ಈ ಕಡೆ ಹೋಯ್ತು ನಾವೇ ಕಣ್ಣ ನೋಡಿದ್ವಿ ನಾವು ಸದರ್ನಲ್ಲಿ ಇದೀವಿ ಈಗ ಈಗ ನೋಡಿದ್ವಿ ಅದ ಹಾಫ್ ಅನ್ ಅವರ್ ಮುಕ್ಕಾಲು ಗಂಟೆ ಆಯ್ತು ನಮ್ ಬಂದು ಸದರ್ ಈ ಮುಂದೆ ಸದರ್ ಮುಂದೆನೆ ಹೋಯ್ತು ಈಗ ಲಿಕ್ವಿಡ್ ನಾನು ನೋಡಿದೆ ಹೋಯ್ತಾ ಹೋಯ್ತು ಎನ್ಕ್ವೈರಿ ಮಾಡಿ ಗಾಡಿ ಲೋಡ್ ಆಗಿಲ್ಲ ಅಂತಾರೆ ಏ ಇದೆ ನೋಡಿ ಸರ್ ನಾನು ಈಗ ಜಸ್ಟ್ ಇದ್ರಲ್ಲಿ ನೋಡಿದೆ ಹೋಗಿದೆ ಇಲ್ಲಿವರು ಹೇಳಿದ್ರು ನಂಗೆ ಹೋಗಿದೆ ಅಲ್ಲಿ ಕಡೆ ಅಂತ ಇವರು ಸದರ್ನಲ್ಲಿ ಇದೀವಿ ಫೀಲ್ ಮಾಡ್ತಾ ಇದಾರೆ ನೋಡಿ ಅಲ್ಲಿ ನಮ್ ಸಿಲಿಂಡರ್ ಹಾಕಕ್ ಕೇಳ್ಬಿಡಿ ಅಲ್ಲಿ ಎಷ್ಟಾಗುತ್ತೆ ಇಲ್ಲೊಂದ್ಸ ಹಾಕಕ್ ಕೇಳಿ ಅಂತಲ್ಲ ನಂಗೆ ಫಸ್ಟ್ ಡಿಸಿ ಹತ್ರ ಲೆಟರ್ ಕೊಡ್ತೀವಿ ಫಸ್ಟ್ ಆದ್ರೆ ನಂದೂರಲ್ಲಿ ಫೋನ್ ಮಾಡ್ಯಾರ ಡಿಸಿ ಗೊತ್ತಾ ಯಾರು ಲೋಕಲ್ ಡಿಸಿ ಮೈಸೂರು ಡಿಸಿ ಹೌದು ನನಗೂ ಮಾಡಿದ್ರಪ್ಪ ನನಗೂ ಮಾಡಿದ್ರು ನಾನು ನಿಮ್ಗೆ ಮಾಡದ್ನಲ್ಲ ನಿಮ್ಗೆ ಮಾಡದ್ನಲ್ಲ ಅವಾಗ 100 ಸಿಲಿಂಡರ್ ಕೊಡ್ಲೇಬೇಕು ಅಂತಂದ್ರು ನನಗೆ ತಿರ್ಗಾ ನಾನು ಆಮೇಲೆ ನಿಂದ ಮಾಡೋದೇನು ಅಂತ ನಾನು ಸುಮ್ಮನೆ ಆದೆ ಆಮೇಲೆ ಹೇಳೋಣ ಅಂತ ಇವಾಗ ಸಿಲಿಂಡರ್ ತಗೋತಾರೆ ಆಮೇಲೆ ಗ್ಯಾಸ್ ಯಾರು ತುಂಬಿಕೊಡೋರು ಗ್ಯಾಸೇ ಇರಲ್ವಲ್ಲ ಸುಮ್ಮನೆ ತಗೊಂಡು ಏನ್ ಪ್ರಯೋಜನ ಅಂತ ನಾನು ಕೂಡ ಸುಮ್ಮನೆ ಆದೆ ಅವ್ರ ಹತ್ರ ಏನು ಎಕ್ಸ್ಪ್ರೆಸ್ ಮಾಡಕ್ ಹೋಗ್ಲಿಲ್ಲ ಈಗ ಇದೆಲ್ಲ ಮಾತಾಡಬಹುದು ಫಸ್ಟ್ ಡಿಸಿ ಹತ್ರ ಫೋನ್ ಮಾಡ್ತೀನಿ ನಿಮಗೆ ಯಾವ ಡಿಸಿ ಹತ್ರ ಮೈಸೂರು ಡಿಸಿ ಹತ್ರ ಮೈಸೂರು ಡಿಸಿ ಹತ್ರ ಮಾಡ್ತೀನಿ ಸರ್ ಮೈಸೂರು ಡಿಸಿ ಹತ್ರನಾ ತುಂಬಕ್ಕೆ ಮೈಸೂರು ಡಿಸಿ ಹತ್ರ ಫೋನ್ ಮಾಡ್ತೀವಿ ಅಲ್ಲಪ್ಪ ಆಯ್ತು ಇವಾಗ ನಿಮ್ಮಿಂದ ಇದಕ್ ಹೋಗಿದೆ ಮಂಡ್ಯ ಕೇಳೋಣ ಅವ್ರಿಗೆ ಕೊಡ್ಬೋದು ಚಾಮರಾಜ ಕೊಡಬಾರ್ದು ಅಂದ್ರೆ ಏನರ್ಥ ಸರ್ ಈಗ ಮಾತಾಡಬಹುದು ಅವ್ರು ಸರ್ ನಾನು ಮಾಡ್ಕೊಟ್ಟಿದ್ದೀನಿ ನಿಮ್ಗೆ ದಯವಿಟ್ಟು ಅಲ್ಲ ಮಾಡ್ಕೊಟ್ಟಿದ್ರ ಸರ್ ಹಂಗಾದ್ರೆ ನಗರ ಮೈಸೂರು ಇಬ್ರಿಂದ ಅವ್ರು ಮಾಡಬಿಡುವ ಹಂಗಾರೆ ಪಾಪ ಅವ್ರ ಹತ್ರ ಆರ್ಗ್ಯುಮೆಂಟ್ ಟೈಮ್ ಅಲ್ಲ ಸರ್ ಈಗ ಅವ್ರ ಎಮರ್ಜೆನ್ಸಿ ಅವ್ರೆ ಐಟಮ್ ಕಳ್ಸಿದ್ದಾರೆ ಅಷ್ಟೇ ಹಲೋ ಹಲೋ ಹೇಳಿ ಸರ್ ಡಿಡಿಸಿ ಅರುಣ್ ಮತ್ತು ಪದಕಿ ಏಜೆನ್ಸಿಯ ಸಿಬ್ಬಂದಿ ರವಿ ಇಬ್ಬರೂ ಕೂಡ ಮಾತನಾಡಿರ್ತಕ್ಕಂತಹ ಆಡಿಯೋ ಸಂಭಾಷಣೆ ಇದು ಇದರಲ್ಲಿ ಡಿಡಿಸಿ ಅರುಣ್ ಅವರು ಚಾಮರಾಜನಗರದಲ್ಲಿ ಒಂದು ಎಮರ್ಜೆನ್ಸಿ ಆಗಿದೆ ಆಕ್ಸಿಜನ್ ಇಮ್ಮಿಡಿಯೇಟ್ ಆಗಿ ಬೇಕಾಗಿದೆ ಆಕ್ಸಿಜನ್ ಸಪ್ಲೈ ಮಾಡಿ ಅಂತ ಗೋಕರಿತಾರೆ ಆ ಸಂದರ್ಭದಲ್ಲಿ ಪದಕಿ ಏಜೆನ್ಸಿಯ ರವಿ ಅವರು ಇಲ್ಲ ಡಿಸಿ ಆದೇಶ ಇದೆ ಆ ಕಾರಣಕ್ಕಾಗಿ ಕೊಡ್ಲಿಕ್ಕೆ ಆಗಲ್ಲ ಡಿಸಿಯಿಂದ ಖುದ್ದು ಕಾಲ್ ಮಾಡಿಸಿ ಆಗ ಮಾತ್ರ ನಾವು ಸಪ್ಲೈ ಮಾಡ್ತೀವಿ ಇಲ್ದಿದ್ರೆ ನಾವು ಸಪ್ಲೈ ಮಾಡಲ್ಲ ಅಂತ ನಿರಾಕರಿಸಿದ್ದಾರೆ ಈ ಸಂದರ್ಭದಲ್ಲಿ ಕೂಡ ಡಿಸಿ ನಾನು ಡಿಸಿ ಪಿ ಎ ಬಳಿ ಫೋನ್ ಮಾಡಿಸ್ಲ ಆಗ್ಲಾದ್ರೂ ಗೊತ್ತಾಗುತ್ತಾ ನಿಮಗೆ ಎಮರ್ಜೆನ್ಸಿ ಇದೆ ಅಂತ ಹೇಳ್ತಾ ಇದ್ದೀನಿ ಈಗಲೂ ಕೂಡ ಆಕ್ಸಿಜನ್ ಸಪ್ಲೈ ಮಾಡಲಿಲ್ಲ ಅಂದರೆ ಹೇಗೆ ಅಂತೆಲ್ಲ ಅವರು ಮಾತನಾಡಿರ್ತಕ್ಕಂತಹ ಆಡಿಯೋ ಇದು ಆದರೆ ಡಿಸಿ ಆದೇಶ ಆಗೋವರೆಗೂ ಕೂಡ ಮಾಡೋದೇ ಇಲ್ಲ ಅನ್ನೋ ಕಾರಣಕ್ಕಾಗಿಯೇ ಆ ಒಂದು ಚಾಮರಾಜನಗರ ದುರಂತ ನಡೆದಂತಹ ಆಸ್ಪತ್ರೆಗೆ ಇವರು ಆಕ್ಸಿಜನನ್ನು ಸಪ್ಲೈ ಮಾಡಲಿಕ್ಕೆ ಆಗಲಿಲ್ಲ ಸೊ ಹೀಗಾಗಿಯೇ ಸಾವುಗಳು ಆಯ್ತಾ ಅನ್ನುವಂಥ ಪ್ರಶ್ನೆ ಇದೆ ಮೆಡಿಕಲ್ ಎಮರ್ಜೆನ್ಸಿ ಆಗೋಗಿದೆ ಇವಾಗ ಲಿಕ್ವಿಡ್ ಬಂದಿದೆ ಅಂತಲ್ಲ ಈಗ ನಿಮ್ಗೆ ಇಲ್ಲ ಬಂದಿಲ್ಲ ಬಂದಿದೆ ಈ ಕಡೆ ಹೋಯ್ತು ನಾವೇ ಕಣ್ಣ ನೋಡಿದ್ವಿ ನಾವು ಸದರ್ನಲ್ಲಿ ಇದೀವಿ ಈಗ ನೋಡಿದ್ವಿ ಅದ ಹಾಫ್ ಅನ್ ಅವರ್ ಮುಕ್ಕಾಲು ಗಂಟೆ ಆಯ್ತು ನಮ್ ಬಂದು ಸದರ್ ಈ ಮುಂದೆ ಸದರ್ ಮುಂದೆನೆ ಹೋಯ್ತು ಈಗ ಲಿಕ್ವಿಡ್ ನಾನು ನೋಡಿದೆ ಹೋಯ್ತಾ ಹೋಯ್ತು ಎನ್ಕ್ವೈರಿ ಮಾಡಿ ಗಾಡಿ ಲೋಡ್ ಆಗಿಲ್ಲ ಅಂತಾರೆ ಏ ಇದೆ ನೋಡಿ ಸರ್ ನಾನು ಈಗ ಜಸ್ಟ್ ಇದ್ರಲ್ಲಿ ನೋಡಿದೆ ಹೋಗಿದೆ ಇಲ್ಲಿವರು ಹೇಳಿದ್ರು ನಂಗೆ ಹೋಗಿದೆ ಅಲ್ಲಿ ಕಡೆ ಅಂತ ಇವರು ಸದರ್ನಲ್ಲಿ ಇದೀವಿ ಫೀಲ್ ಮಾಡ್ತಾ ಇದಾರೆ ನೋಡಿ
ಅಲ್ಲಿ ನಮ್ ಸಿಲಿಂಡರ್ ಹಾಕಕ್ ಕೇಳ್ಬಿಡಿ, ಅಲ್ಲಿ ಎಷ್ಟಾಗುತ್ತೆ ಇಲ್ಲೊಂದ್ ಹಾಕಕ್ ಕೇಳಿ ಅಂತಲ್ಲ ನಂಗೆ ಫಸ್ಟ್ ಡಿ ಸಿ ಹತ್ರ ಲೆಟರ್ ಕೊಡ್ಸಿ ಫಸ್ಟ್ ದಿನ ರಾತ್ರಿ ಅನ್ನೊಂದೂರಲ್ಲಿ ಫೋನ್ ಮಾಡ್ಯಾರ ಡಿ ಸಿ ಗೊತ್ತಾ? ಯಾರೋ ಲೋಕಲ್ ಡಿ ಸಿ ಮೈಸೂರು ಡಿ ಸಿ. ಹೌದು, ನನಗೂ ಮಾಡಿದ್ರಪ್ಪ ನನಗೂ ಮಾಡಿದ್ರು. ನಾನು ನಿಮ್ಗೆ ಮಾಡದ್ನಲ್ಲ, ನಿಮ್ಗೆ ಮಾಡದ್ನಲ್ಲ ಅವಾಗ 100 ಸಿಲಿಂಡರ್ ಕೊಡ್ಲೇಬೇಕು ಅಂತಂದ್ರು ನನಗೆ. ತಿರ್ಗಾ ನಾನು ಆಮೇಲೆ ನಿಂದ ಮಾಡೋದೇನು ಅಂತ ನಾನು ಸುಮ್ಮನೆ ಆದೆ. ಆಮೇಲೆ ಹೇಳೋಣ ಅಂತ ಇವಾಗೇನು ಸಿಲಿಂಡರ್ ತಗೋತಾರೆ, ಆಮೇಲೆ ಗ್ಯಾಸ್ ಯಾರು ತುಂಬಿಕೊಡೋರು? ಗ್ಯಾಸೇ ಇರಲ್ವಲ್ಲ, ಸುಮ್ಮನೆ ತಗೊಂಡು ಏನ್ ಪ್ರಯೋಜನ ಅಂತ ನಾನು ಸುಮ್ಮನೆ ಆದೆ. ಅವ್ರ ಹತ್ರ ಏನು ಎಕ್ಸ್ಪ್ರೆಸ್ ಮಾಡಕ್ಕೆ ಮಾತಾಡಬಹುದು? ಫಸ್ಟ್ ಡಿ ಸಿ ಹತ್ರ ಫೋನ್ ಮಾಡ್ಸಿ. ನಂಗೆ ಯಾವ ಡಿ ಸಿ ಹತ್ರ? ಮೈಸೂರು ಡಿ ಸಿ ಹತ್ರ. ಮೈಸೂರು ಡಿ ಸಿ ಹತ್ರ ಮಾಡಿಸಿ ಸರ್. ಮೈಸೂರು ಡಿ ಸಿ ಹತ್ರನಾ? ತುಂಬಕ್ಕೆ ಮೈಸೂರು ಡಿ ಸಿ ಹತ್ರ ಫೋನ್ ಮಾಡ್ಸಿ. ಅಲ್ಲಪ್ಪ ಆಯ್ತು, ಇವಾಗ ನಿಮ್ಮಿಂದ ಇದಕ್ ಹೋಗಿದೆ, ಮಂಡ್ಯ ಕೇಳೋಣ. ಅವ್ರು ಕೊಡ್ಬೋದು, ಚಾಮರಾಜ ಕೊಡಬಾರ್ದು ಅಂದ್ರೆ ಏನರ್ಥ ಸರ್? ಈಗ ಮಾತಾಡಬಹುದು ಅವ್ರು ಸರ್. ನಾನು ಮಾಡ್ಕೊಟ್ಟಿದ್ದೀನಿ ನಿಮ್ಗೆ ದಯವಿಟ್ಟು. ಅಲ್ಲ ಮಾಡ್ಕೊಟ್ಟಿದ್ರ ಸರ್, ಹಂಗಾದ್ರೆ ನಗರ ಮೈಸೂರು ಇಬ್ರಿಂದ ಅವ್ರು ಮಾಡ್ಬಿಡುವ ಹಂಗಾರೆ ಪಾಪ. ಅವ್ರ ಹತ್ರ ಆರ್ಗ್ಯುಮೆಂಟ್ ಟೈಮ್ ಅಲ್ಲ ಸರ್. ಈಗ ಅವ್ರ ಎಮರ್ಜೆನ್ಸಿ ಅವ್ರೆ ಐಟಮ್ ಕಳ್ಸಿದ್ದಾರೆ ಅಷ್ಟೇ. ಅರುಣ್ ಸರ್ ಹೇಳಿ. ಅರುಣ್ ಡಿ ಸಿ ಮಾತಾಡ್ತಾ ಇದ್ದೀನಿ ಸರ್. ನಮಸ್ಕಾರ ಸರ್. ನಮಸ್ಕಾರ. ಹೇಳು, ಡಿಸ್ಮಿಸ್ಗೆ ಬರೀಲ, ಏನ್ ಮಾಡ್ಲಿ ಹೇಳು. ಬೈ ಅಗೇನ್ ಇಟ್ ಇಸ್ ಗೋಯಿಂಗ್ ಟು ಚಾಮರಾಜನಗರ್. ಸದನ್ ಗ್ಯಾಸ್ ಹೇಳ್ತಾನೆ ನಾಳೆ ರೀಫಿಲ್ಗೆ ಇಲ್ಲ ಮೈಸೂರಿಗೆ ಅಂತ. ಇಲ್ಲ ಮೇಡಮ್, ಅಲ್ಲಿ ಇವತ್ತು ಮೇಡಮ್ ಒಂದು ನಿಮಿಷ ಮೇಡಮ್, ಇವತ್ತು ಅಲ್ಲಿ ಟ್ಯಾಂಕ್ ಬರ್ತಾ ಇದೆ ಮೇಡಮ್, ಇನ್ಸ್ಟಾಲ್ ಆಗ್ತಾ ಇದೆ. ನನಗೆ ಇವತ್ತು ನೈಟ್ ಗೆ ಸದರ್ನ್ ಗ್ಯಾಸ್ ಗೆ 10,000 ಲೀಟರ್ಸ್ ಎಲ್ ಎಂ ಫಿಲ್ ಆಗ್ಬೇಕು. ನೀವು 11 o'clock ಗೆ ಬಂದ್ಬಿಡು ಆಫೀಸ್ಗೆ ವಿತ್ ಆಲ್ ಡೀಟೇಲ್ಸ್. ವೈ ಆರ್ ಯು ನಾಟ್? ಏನಕ್ಕೆ ಹೋಗ್ತಾ ಇದೆ ಅಷ್ಟು ಮೇಡಮ್? ಇಲ್ಲ ಮೇಡಮ್, ಅಲ್ಲಿ ಫುಲ್ ಹಾಸ್ಪಿಟಲ್ಗೆ ಇಲ್ಲ ಮೇಡಮ್, ಕೋವಿಡ್ ಪೇಷಂಟ್ ಅಲ್ಲ, ಹಾಸ್ಪಿಟಲ್ಗೆ ಆಕ್ಸಿಜನ್ ಇಲ್ಲ ಮೇಡಮ್, ಅಲ್ಲಿ ಅದಕ್ಕೆ ಸಪ್ಲೈ ಆಗ್ತಿದೆ ಮೇಡಮ್. ದಯವಿಟ್ಟು ಇದು ಪ್ರತಿಯೊಂದು ಹಾಸ್ಪಿಟಲ್ ಹತ್ರ ಇಂಡೆಂಟ್ ತಗೋ, ಒಬ್ಬೊಬ್ಬರಿಗೆ ಕಾಲ್ ಮಾಡಿ. ಈಗ ಎಲ್ಲರೂ ಅಲ್ಲಿ ಗವರ್ಮೆಂಟ್ ಹಾಸ್ಪಿಟಲ್ ಬಿಟ್ಟರೆ ಯಾವ್ದಕ್ಕೂ ಕೊಡ್ತಿಲ್ಲ ಮೇಡಮ್. ಚಾಮರಾಜನಗರ 34 ಹಾಸ್ಪಿಟಲ್ಗೂ ಕಾಲ್ ಮಾಡಿ ಅವ್ರಿಗೆ ಎಷ್ಟು ಆಕ್ಸಿಜನ್ ರಿಕ್ವೈರ್ಮೆಂಟ್ ಇದೆ ನೆಕ್ಸ್ಟ್ 2 days ಗೆ ಬರ್ಕೊಂಡ್ ಬಾ. ಈಗ 11 o'clock ಬರುವಾಗ ಈಗ ಅಲನ್ ಸರ್ ಗೆ ಬೇಕು, ಇನ್ನೊಬ್ಬರು ಬೃಂದಾವನ್ ಹೇಳಿದ್ರಲ್ಲ ಬೃಂದಾವನ್ ಬೇಕು, 4-5 ಹಾಸ್ಪಿಟಲ್ ಎಲ್ಲರೂ ಕನ್ವರ್ಟ್ ಮಾಡ್ತಿದ್ದಾರೆ. ಎಷ್ಟು ಆಕ್ಸಿಜನ್ ರಿಕ್ವೈರ್ಮೆಂಟ್ ಇದೆ ತಗೊಂಡ್ ಬಾ ನೀನು. ಓಕೆ ಮೇಡಮ್, ಎಲ್ಲರೂ ಫೋನ್ ಮಾಡಿ ತಗೊಂಡ್ಬರ್ತೀನಿ ಮೇಡಮ್. ಓಕೆ ಓಕೆ. ರೋಹಿಣಿ ಸಿಂಧೂರಿ ಜೊತೆಗೆ DDC ಅವರು ಮಾತನಾಡಿರೋದು, ಮತ್ತು ಆ ಒಂದು ಏಜೆನ್ಸಿ ಏನಿದೆ ಪದಕಿ ಏಜೆನ್ಸಿ ಅವರ ಜೊತೆಗೆ ಮಾತನಾಡಿದ್ದು, ಎರಡೂ ಸಂದರ್ಭದಲ್ಲೂ ಕೂಡ ಚಾಮರಾಜನಗರದ ಪರಿಸ್ಥಿತಿಯನ್ನ ಅರ್ಥ ಮಾಡಿಸುವಂತಹ ಪ್ರಯತ್ನವನ್ನ ಅರುಣ್ ಅವರು ಮಾಡ್ತಾರೆ. ಆದರೆ ಏಜೆನ್ಸಿ ಅವ್ರು ಹೇಳ್ತಾರೆ DC ಆದೇಶ ಆಗಿದೆ, ನಾವು ಮಾಡ್ಲಿಕ್ಕಾಗಲ್ಲ, ಅವ್ರ ಹತ್ರ ನಾವು ಎದುರಾಕೊಳ್ಳಿಕ್ಕಾಗಲ್ಲ. ಸೊ ಅವರಿಂದ ಒಂದು ಫೋನ್ ಮಾಡಿಸಿ ಅಥವಾ ಅವರಿಂದ ಒಂದು ಪತ್ರ ಕೊಡಿಸಿ, ಆದ್ರೆ ಆ ಸಂದರ್ಭದಲ್ಲಿ ನಾವು ಕೊಟ್ಟು ಕಳಿಸ್ತೀವಿ. ಅದು ಬಿಟ್ಟು ಬೇರೆ ಯಾರ ಕಡೆಯಿಂದ ಕಾಲ್ ಬಂದರೂ ಕೂಡ ನಾವು ಏಜೆನ್ಸಿಯಿಂದ ಆಕ್ಸಿಜನ್ ಅನ್ನು ಸಪ್ಲೈ ಮಾಡ್ಲಿಕ್ಕಾಗಲ್ಲ ಅಂತ ಏಜೆನ್ಸಿಯವರು ಅರುಣ್ ಅವರಿಗೆ ರಿಪ್ಲೈ ಮಾಡ್ತಾರೆ. ಅವರು ಪದೇ ಪದೇ ಚಾಮರಾಜನಗರದ ಪರಿಸ್ಥಿತಿಯನ್ನು ಅರ್ಥ ಮಾಡಿಸುವಂತಹ ಪ್ರಯತ್ನ ಮಾಡಿದರೂ ಕೂಡ ಏಜೆನ್ಸಿಯವರು DC ಆದೇಶದ ವಿನಃ ನಾವೇನನ್ನು ಮಾಡಲಿಕ್ಕೆ ಬರೋದಿಲ್ಲ ಅಂತ ನಿರಾಕರಿಸ್ತಾರೆ. ಇನ್ನೊಂದು ಕಡೆಯಲ್ಲಿ ರೋಹಿಣಿ ಸಿಂಧೂರಿ ಅವರು 11 ಗಂಟೆಯ ಒಳಗಾಗಿ ನನಗೆ ಯಾವ್ಯಾವ ಆಸ್ಪತ್ರೆಯಲ್ಲಿ ಎಷ್ಟೆಷ್ಟು ಆಕ್ಸಿಜನ್ನ ನೀಡಿದೆ ಅನ್ನೋದನ್ನ ಮಾಹಿತಿ ಕೊಡಬೇಕು, ಮತ್ತು ಸದನ್ ಏನು ಏಜೆನ್ಸಿಗೆ ಅಲ್ಲಿ ಒಂದು ಸಪ್ಲೈ ಮಾಡಬೇಕು, ಅದನ್ನ ಹೊರತಾಗಿ ನೆಲೆಯೂ ಕೂಡ ಸಪ್ಲೈ ಮಾಡಬಾರ್ದು. ಮೈಸೂರಿಗೆ ಬೇಕು, ಎರಡನೇ ದಿನಕ್ಕೆ ಬೇಕಾಗುತ್ತೆ, ಖಾಲಿ ಆಗುತ್ತೆ ಅಂತ ಯೋಚನೆ ಮಾಡ್ತಾ ಇದ್ದಾರೆ. ಆದರೆ ಚಾಮರಾಜನಗರಕ್ಕೆ ಅವತ್ತಿನ ಸ್ಥಿತಿಗತಿಯ ಬಗ್ಗೆ ಅರ್ಥ ಮಾಡಿಕೊಳ್ಳಿಲ್ಲ.